ಯಾರು ಪವರ್ ಬೇಟೆಯಲ್ಲಿ ಸಾಡೆ ಸಾತಿ ಹಿಡಿಸ್ಕೊಂಡಿರೋ ಮನುಷ್ಯ? ಏಳನೇ ಮನುಷ್ಯ. ಲೆಟ್ಸ್ ಗೋ ಫಾರ್ ಇಟ್. ಬಸನಗೌಡ ದದ್ದಲ್, ರಾಯಚೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ, ಡೀಲ್ ನಡೆಸಿದ ಜಾಗ ಶಾಸಕರ ಭವನ ಬೆಂಗಳೂರು. ಬಹಳ ಜನರ ಪ್ರಶ್ನೆ ಏನು ಅಂತಂದರೆ, ಎಲ್ಲ ಪಾರ್ಟಿಯವರು ಇದ್ದಾರಾ ಸರ್? ಎಸ್ ಆಫ್ ಕೋರ್ಸ್. ಬಸನಗೌಡ ದದ್ದಲ್, ರಾಯಚೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ, ಶಾಸಕರ ಭವನ ಬೆಂಗಳೂರಿನಲ್ಲಿ ಇವರು ನಡೆಸಿದ್ದು ಡೀಲ್ ಮಗ ಡೀಲ್. ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ದದ್ದಲ್ ಸಾಹೇಬರು. ಸ್ಮೈಲ್ ಚೆನ್ನಾಗಿದೆ ನಿಮ್ಮದು, ಹೇರ್ ಸ್ಟೈಲ್ ಚೆಂದಾಗದೆ. 2.46 ಕೋಟಿ, 2.5 ಕೋಟಿ ಆಸ್ತಿ. ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ. ಏನು ತಿಂಡಿ ತಿಂದ್ರಿ ಇವತ್ತು ಬೆಳಗ್ಗೆ ನೀವು? ಇದು ದದ್ದಲ್ ಅವರ ಕಥೆ. OFC ಕೇಬಲ್ ಅಳವಡಿಕೆ ಬಗ್ಗೆ ಗ್ರಾಮೀಣ ಶಾಸಕರಿಗೆ ಗೊತ್ತೇ ಇಲ್ಲ. ಅರಿವಿಲ್ಲದಿದ್ರೂ ಡೀಲ್ ಮಾತುಕತೆಗೆ ಮುಂದಾಗ್ತಾರೆ ಶಾಸಕ ಬಸನಗೌಡ ದದ್ದಲ್. ಅವ್ರು ಅನ್ಕೊಂಡಿದ್ರಂತೆ ಟವರಿಂದನೇ ಬತ್ತದೆ ನೆಟ್ವರ್ಕು, ಕೇಬಲ್ ಯಾಕಿರ್ತದೆ ಅಂತ. ಹಾಗಾಗಿ 3 ಕಿಲೋಮೀಟ್ರಿಗೆ 3 ಲಕ್ಷ ರೂಪಾಯಿ ಲಂಚಕ್ಕೆ ಫೈನಲ್ ಡೀಲ್ ಕುದುರಿಸ್ತಾರೆ. ಅಡ್ವಾನ್ಸ್ ಆಗಿ ಸಹಾಯಕನ ಮೂಲಕ 1 ಲಕ್ಷ ರೂಪಾಯಿಯನ್ನು ಪಡೆದುಕೊಳ್ತಾರೆ ಶಾಸಕರು. ಅವರಿಗೆ OFC ಕೇಬಲ್ ಅಂದ್ರೇ ಗೊತ್ತಿಲ್ಲ. ಪಾಪ, ಅದೇಂಗಿರ್ತದೆ, ಅದ್ಯಾಕೆ ಹಂಗಾಗ್ತದೆ? ಈ ಟವರಿಂದ ಅಲ್ವಾ ನೆಟ್ವರ್ಕ್ ಬರೋದು? ಈ ಟವರಿಂದನೇ ಕರೆಂಟ್ ಕನೆಕ್ಷನ್ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ ಅಂತೆಲ್ಲ ಮಾತಾಡ್ತಾರೆ ತಂಡದ ಜೊತೆಗೆ. ಫೈನಲ್ಲಾಗಿ ಆಳು ಬಿದೋಗ್ಲದು ಏನು ಕೇಬಲ್ ಆದ್ರೆ ಹಾಕಡ್ರಪ್ಪ, ಕಿಲೋಮೀಟ್ರಿಗೆ 1 ಲಕ್ಷ ಕೊಡಿ ಅಂತ ಕೇಳ್ತಾರೆ ಬಸನಗೌಡ ದದ್ದಲ್. ನೋಡಿ, ನಾವೇನು ಮಾಡ್ತೀವಿ, ಇಲ್ಲಿಂದ ಬೆಂಗಳೂರಿಗೆ ಬಂದು ಅಲ್ಲಿಗೆ ಬಂದು ಮಾಡೋಕ್ಕಾಗಲ್ಲ ದೂರ. ಅಲ್ಲಿ ಮತ್ತೆ ಮಿಷಿನರಿ ಹುಡುಗಿರ್ತಲ್ಲ, ಅವ್ರಿಗೆ ಮತ್ತೆ ಕೂಲಿ ಆಗಿರ್ಬಿಟ್ಟು ಕೆಲಸ ಮುಂದೆ ಫೋಟೋ ಕಳ್ಸಪ್ಪ ಅಂತ ಹೇಳ್ತೀವಿ. ಅವ್ರಿಗೆ ಸಬ್ ಅಗ್ರಿಮೆಂಟ್ ಕೊಡ್ತಾರೆ, ಸಬ್ ಅಗ್ರಿಮೆಂಟ್ ಅಲ್ಲಿ ಅಲ್ಲಿ ಕೈದು ಕಡೆ ಇದಕ್ಕೆ ಹೋಗ್ಬಿಟ್ಟು ಟ್ಯಾಕ್ಸ್ ಕಟ್ಟಕ್ಕೈತಿ. ಏನು ರೋಡ್ ಕಟ್ಟಿಂಗ್ ಮಾಡ್ತಾರೆ, ರೋಡ್ ಕಟ್ಟಿಂಗ್ ಏನಾಗಲ್ಲ, ಅದು ಭೂಮಿ ಒಳಗಡೆಯಿಂದ ಯಾವುದು ಕಟ್ಟಾಗಲ್ಲ. ಒಂದು 400 ಮೀಟರ್ ಒಂದು ಬಾಕ್ಸ್ ಮಾತ್ರ ಆಗುತ್ತೆ, 1 ಇಂಚು ಆ ಬಾಕ್ಸ್ ಮಾತ್ರ ಆಗುತ್ತೆ, ಅದು ರೋಡ್ ಇಲ್ಲ ಸೈಡ್ಗೆ. ಒಂದು 50 ಲಕ್ಷದ ಟೋಟಲ್ ಪೂರ ಸರ್. ಇಲ್ಲ, ಪ್ರೈವೇಟ್ ಕಂಪ್ನಿ. ಈಗ ಏನ್ ಮಾಡ್ತಾರೆ, ಕೆಲವರು ಕಸ್ಟಮರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಇಲ್ಲಿ ನಮ್ಮೂರಲ್ಲಿ ಅಂತ ಹೇಳ್ತಾರೆ. ಅವಾಗ ನಾವೇನ್ ಮಾಡ್ತೀವಿ, ಅಲ್ಲಿ ಹೋಗ್ಬಿಟ್ಟು ಇಂಜಿನಿಯರು ಟೆಕ್ನಿಷಿಯನ್ಸ್ ಹೋಗಿ ಚೆಕ್ ಮಾಡ್ತಾರೆ, ಹೌದು ಇದೆ ಪ್ರಾಬ್ಲಮ್ಸ್ ಇದೆ ಅಂದಾಗ ಆ ಕೇಬಲ್ ಅಳವಡಿಸಿದಾಗ ನೆಟ್ವರ್ಕ್ ಬರುತ್ತೆ. ಆ ಕೇಬಲ್ ಅಳವಡಿಸಿದ್ರೆ ಬರ್ತದೆ ಸುಮಾರಾಗಿದೆ, ಇಲ್ಲಾಂದ್ರೆ ನೆಟ್ವರ್ಕ್ ಕೇಬಲ್ ಬರಲ್ಲ. ಮುಂಚೆ ಇರ್ತಿರ್ಲಿಲ್ಲ, ಬರೀ ಟವರ್ ಹಾಕ್ತಿದ್ರೆ ಅಲ್ಲೇ ಇಲ್ಲ, ಕನೆಕ್ಷನ್ ಕೊಟ್ಟೇ ಕೊಡ್ತಿಲ್ಲ. ಇಲ್ಲ, ಬೇರೆ ಕಡೆ ಅಂತ ಒಂದು ಕೊಡಲೇಬೇಕು, ಕೊಡಲೇಬೇಕು. ಎಲೆಕ್ಟ್ರಿಕ್ ಸಪ್ಲೈ ಆಗಬೇಕು, ಅದರಿಂದ ಮತ್ತೆ ಇದು ಟವರ್ ನೆಟ್ವರ್ಕ್ ಸಪ್ಲೈ ಆಗಬೇಕು. ಜಿಯೋ ಏರ್ಟೆಲ್ ಆ ಥರದ್ದು ಇರುತ್ತೆ, ಆ ನೆಟ್ವರ್ಕ್ ಸರ್ವರ್ ಇರುತ್ತೆ, ಆ ಸರ್ವರಿಂದ ಸಪ್ಲೈ ಆಗಬೇಕಲ್ಲ ಸರ್. ಈಗ ಅಲ್ಲಿ ಈಗ ಪೊಲೀಸರು ಲೊಕೇಶನ್ ಕಂಡಿರ್ತಾರೆ, ಯಾವ ತರ ಈಗ ಆ ಟವರ್ ಹೇಗಿದೆ ಅಂತ, ಅದು ಕಂಡುಹಿಡಿಯೋದೇನಂದ್ರೆ ನಮ್ಮ ವೈರಿಂಗ್ ಹೋಗಿರುತ್ತೆ. ಇಲ್ಲಿಂದ ನೆಕ್ಸ್ಟ್ ಅವರ್, ನೆಕ್ಸ್ಟ್ ಅವರ್ ಇಂದ ನೆಕ್ಸ್ಟ್ ಅವರ್ ಜಾಯ್ನ್ ಮಾಡ್ಕೊಂಡು ಹೋಗ್ತೀವಿ. ನಮಗೆ ಬೇರೆ ವರ್ಕ್ ಇದ್ರು ಕೊಡಿ ಸರ್, ಸಿವಿಲ್ ವರ್ಕ್ ಏನಾದ್ರು ಇದ್ರೆ. ಅಲ್ಲ, ನಂದು ನನ್ನ ಕಾಂಟ್ರಾಕ್ಟ್ ಕ್ಲಾಸ್ ಒನ್ ಕಾಂಟ್ರಾಕ್ಟ್. ಹಾಂ, ನಂದು ನಾಗಮಂಗ್ಲ. ನಾನು ಅದನ್ನ ನಾನು ಅಪ್ರೂವ್ ಮಾಡ್ಕೊಳ್ತೀನಿ ಎಲ್ಲ. ಇಲ್ಲಿ ನಿಮ್ದು ಏನಾದರೂ ಮಾತುಕತೆ ಮುಗಿಸ್ಬೇಕು ಅಂದ್ರೆ ಅದು ಮುಗಿಸ್ಕೊಂಡು ನಾನು ರೆಡಿ ಮಾಡ್ಕೊಳ್ತೀನಿ. ಅಲ್ಲ, ಸಣ್ಣ ಸಣ್ಣ ಪೀಸ್ ವರ್ಕ್ ಕೊಟ್ಟದ್ದು ಓಕೆ, ಈಗ ಆಗಲ್ಲ. ಅದೇ ನೆಕ್ಸ್ಟ್ ಚುನಾವಣೆ. ಅಯ್ಯೋ, ಸಣ್ಣ ಪೀಸ್ ವರ್ಕ್ ಯಾವ ಇರಲ್ಲ, ಬಟ್ ಏನಾಗ್ತದೆ ಈಗ ಎಲ್ಲ ಟೆಂಡರ್ ಮಾಡ್ತಾರೆ. ಈಗ
ಅಲ್ಲಿಗೆ ಹೋಗಲ್ಲ ಸರ್, ಯಾಕಂದ್ರೆ ಇಲ್ಲಿಂದ ಮಿಷಿನ್ಸ್ ಅಲ್ಲೇ ಕಳಿಸ್ಬಿಡ್ತೀನಿ, ಅದು ಮಾಡ್ಕೊಡ್ರಪ್ಪ ಅಂತ. ಏನು ಒಂದು ಬೆಳಿಗ್ಗೆ ನೈಟ್ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಕೆಲಸನೇ ಮುಗಿದೋಗುತ್ತೆ. ಒಂದೇ ದಿನ ಅದು ಇಷ್ಟು ಬೋರ್ವೆಲ್ ಮಿಷಿನ್ಸ್ ಈಗ 600 ಅಡಿ 500 ಅಡಿ 600 ಅಡಿ ಈ ಥರ ಹೋಗುತ್ತಲ್ಲ, ಹೋಗ್ತಾ ಇರುತ್ತೆ ಅಷ್ಟೇ. ಕರೆಂಟ್ ವೈರ್ ಎಲ್ಲಿದೆ, ಪೈಪ್ ಲೈನ್ ಎಲ್ಲಿದೆ, ಇಲ್ಲ ಎಲ್ಲ ಕಡೆ ಫಸ್ಟ್ ಅದನ್ನ ಮಾಡ್ತಾ ಇದ್ರು, ಈಗೆಲ್ಲ ಮಿಷಿನ್ಸ್ ಬಂದಿದೆ. ಅದೇ ನಾವು ಈಗ ಆತರ ಮಿಷಿನ್ಸ್ ತಗೊಂಡಿದ್ದೀವಿ, ಕಾಸ್ಟ್ಲಿ ಮಿಷಿನ್ಸ್. ಈಗ ಸಣ್ಣ ಪೈಪ್, ಈಗ ಬೋರ್ವೆಲ್ದು 5 ಇಂಚು 4 ಇಂಚದ್ದು ಬರುತ್ತೆ, ಇದು ನಮ್ಮದು ಬರೀ ಇಷ್ಟೇ, ಒಂದು 3 ಇಂಚ್ ಇಲ್ಲ 2 ಇಂಚು ಪೈಪು, ಜಸ್ಟ್ ಅದು ಒಳಗಡೆ ಹಂಗೆ ಹೋಗ್ತಾ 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 ಹೋಗುತ್ತೆ. ಆ ಪ್ಲಾಸ್ಟಿಕ್ ಪೈಪ್ ಹೋಗುತ್ತೆ, ಅದ್ರ ಒಳಗಡೆ ವೈರ್ಗಳು ಚೇಂಜ್ ಮಾಡ್ಕೊಳ್ತೀವಿ, ವೈರ್ಗಳನ್ನ ಕಳಿಸ್ತೀವಿ. ಆ ಕಂಪ್ಲಿಯಲ್ಲಿ ಗಣೇಶನ ಕ್ಷೇತ್ರದಲ್ಲಿ ಅಲ್ಲೇ ಆಗಿದೆ, ಅಲ್ಲಿ ಒಂದು 3 ಕಿಲೋಮೀಟರ್ ಆಗಿದೆ. ಅವ್ರಿಗೆ ಏನು ಮಾಡಿದ್ರೆ ಅದೇ 1 ಕಿಲೋಮೀಟರ್ 1 ಲಕ್ಷ ಮಾಡಿದ್ರು, ಒಂದು 3 ಕಿಲೋಮೀಟರ್ ಇದೆ. ಒಂದು ಪೂರ್ತಿ ನಾವು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೆ ಪೂರ್ತಿ ಕ್ಲಿಯರ್ ಮಾಡಿ ಕೇಳಿ. ನಾವು ಹಂಗೆ ಮಾಡಲ್ಲ, ಮತ್ತೆ ಅಲ್ಲಿ ಇವೊ ಏನಾದ್ರು ಪ್ರಾಬ್ಲಮ್ ಮಾಡಿದ್ರೆ, ಇವೊ ಇವೊ ಪಂಚಾಯತ್ ಇವೊ ಈ ತಾಲೂಕು ಪಂಚಾಯತಿ. ನನಗೇನಂದ್ರೆ ಈಗ ನಾವು 3 ಕಿಲೋಮೀಟರ್ ಇರುತ್ತೆ, 3 ಕಿಲೋಮೀಟರ್ 1 ಕಿಲೋಮೀಟರ್ಗೆ ಪೇಮೆಂಟ್ ಮಾಡ್ಕೊಳ್ತೀವಿ, ಯಾಕಂದ್ರೆ ಅದು ತಿರ್ಗಿ ಸರ್ಕಾರ ಕಟ್ಟಿದ್ರೆ ನಮಗೆ ಲಾಸ್ ಆಗುತ್ತೆ. ಅದರಿಂದ ನಿಮ್ಗೆ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲ, ಈಗ 3 ಕಿಲೋಮೀಟರ್ ಇದೆ, 3 ಕಿಲೋಮೀಟರ್ ಏನು ಮಾಡ್ತೀವಿ, ಈಗ 1 ಕಿಲೋಮೀಟರ್ಗೆ ನಾನು ಸರ್ಕಾರ ಪೇಮೆಂಟ್ ಮಾಡ್ಕೊಳ್ತೀವಿ, ರೋಡ್ ಕಟ್ಟಿಂಗ್ ಪರ್ಮಿಷನ್ ಮುಗಿದ 2 ಕಿಲೋಮೀಟರ್ ಹಾಗೆ ಮಾಡ್ಕೊಳ್ತೀವಿ, ಅದರಿಂದ ನಾನು ನಿಮ್ಗೆ ಸಮ ಮಾಡ್ಕೊಳ್ತೀವಿ. ಅದು ಮಾಡ್ತೀವಿ, ಯಾಕಂದ್ರೆ 3 ಕಿಲೋಮೀಟರ್ ರೋಡ್ ಕಟ್ಟಿಂಗೇ ಜಾಸ್ತಿ ಆಗೋದು. 1 ಕಿಲೋಮೀಟರ್ ನಮ್ಮದು 3 ಲಕ್ಷ ಕಳಿಸ್ಕೊಳ್ಬೋದು, 3-4 ಲಕ್ಷ ಕಳಿಸ್ಕೊಳ್ತೀವಿ. ಅವ್ರು ಕಟ್ಬೇಕಂತ ಇಷ್ಟು ರೋಡ್ ಕಟ್ಟಿಂಗ್ ಅಂದರೆ ನಾವು ಅಗಿದೇ ಹೋಗಲಿ, ಬಟ್ ಹೋಗುತ್ತಲ್ಲ ಪೈಪು ಆ್ಯಂಡ್ ಅವ್ರಿಗೆ ಅಷ್ಟು ದುಡ್ಡು ಕಟ್ಟಬೇಕಾಗುತ್ತೆ, ಅದಕ್ಕೆ ಇಲ್ಲಿಗೆಲ್ಲ ಅಷ್ಟೊಂದು ಪರ್ಮಿಷನ್ ತಗೊಂಡ್ರೆ ನಮಗೂ ಇನ್ನು ಕೊಟ್ಟಾಗಲ್ಲ. ಅದಕ್ಕೆ 1 ಕಿಲೋಮೀಟರ್ ನಾನು ತೊಗೊಳ್ತೀನಿ ಇಲ್ಲಿಗೆಲ್ಲ, ಇನ್ನು ಮಿಕ್ಕಿದ 2 ಕಿಲೋಮೀಟರ್ ನಾವು ಇದಾಗಿ ಮಾಡ್ಕೊಳ್ತೀನಿ. ನಾನು ನೆಕ್ಸ್ಟ್ ಸೋಮವಾರ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಅವ್ರ ಮುಂಚೆ ನಿಮಗೆ ಇಲ್ಲಾದರೂ ಸರಿ ಅಥವಾ ನಮ್ಮ ರಾಯಚೂರು ದಾರ ತಪ್ಪಿಸ್ತೀನಿ. ನಾಳೆ ಮಾಡ್ತೀವಿ ಸ್ವಲ್ಪ, ಯಾಕಂದ್ರೆ ನಾವು ಈಗ ನಮ್ಗೆ ನಿಮ್ಗೆ ಕನ್ಫರ್ಮ್ ಮಾಡ್ಕೊಂಡೆ ನಾವು ಕೆಲಸ ಕನ್ಫರ್ಮ್ ಮಾಡ್ಕೊಳ್ಬೇಕು. ಈಗ ನಮ್ಗೆ ಇನ್ನೂ ಅಪ್ರೂವಲ್ ಆಗಿರಲಿಲ್ಲ ಇದೆಲ್ಲ, ಯಾಕೆಂದ್ರೆ ಫಸ್ಟ್ ನಾವೇನು ಮಾಡ್ತೀವಿ ಇಲ್ಲಿ MLA ಹತ್ರ ಮಾತಾಡ್ಕೊಳ್ತೀವಿ, MLA ಹತ್ರ ಮಾತಾಡ್ಕೊಂಡು ಓಕೆ ಅಂತ ಇರೋದ್ಮೇಲೆ ಅಲ್ಲಿ ನಾವು ಟೆಂಡರ್ ಹಾಕೊಳ್ತೀವಿ ನಮ್ಗೆ ಕನ್ಫರ್ಮ್ ಆಗಿದೆ ಅಂತ. ಖರ್ಚು ವೆಚ್ಚ ಎಲ್ಲ ಹಾಕ್ ಹಾಕೊಂಡು ಬಂದು ತಂದಿಸ್ಕೊಳ್ತೀವಿ, ನಮ್ದೇನು ಇವತ್ತೇ ಆದರೆ ಸಾಯಂಕಾಲ ತಂದು. ಥ್ಯಾಂಕ್ಸ್ ಅಣ್ಣ. ಅಲ್ಲಿ ಇವಾಗ ಮತ್ತೆ ಹೇಳಬೇಕು, ಇವಾಗ ನಿಮಗೆ ಒಂದು ಭಾನುವಾರ ಹೋಗ್ತೀನಿ, ಭಾನುವಾರ ಇದಲ್ಲ ಸೋಮವಾರ, ಸೋಮವಾರ ಕೆಲಸ ಹೋಗ್ತಾರಲ್ಲ, ಸೋಮವಾರ ಸ್ಟಾರ್ಟ್ ಮಾಡ್ತೀವಿ, ಸೋಮವಾರ ನೈಟ್ ಸ್ಟಾರ್ಟ್ ಮಾಡ್ತೀವಿ, ಸೋಮವಾರ ಬೆಳಿಗ್ಗೆ ಸೋಮವಾರ ಹೇಳ್ತಾರಲ್ಲ. ಹ್ಞೂ, ಮತ್ತೆ ಅಲ್ಲಿ ಸಂಘಟನೆ ಅವ್ರು ಏನಾದರೂ ಇದು ಮಾಡಿದಾಗ ನಿಮ್ಮ ಕಾರ್ಡ್ ಇಲ್ಲ, ಕಾರ್ಡ್ ಇಲ್ಲ ಅವ್ರಿಗೆ ತಲುಪ ಇದು ವಾಟ್ಸಪ್ ಕಳಿಸ್ತೀನಿ. ನಾವೇನು ಮಾಡ್ತೀವಿ ಇಲ್ಲಿಂದ ಬೆಂಗಳೂರಿಗೆ ಬಂದು ಅಲ್ಲಿಗೆ ಬಂದು ಮಾಡೋಕ್ಕಾಗಲ್ಲ ದೂರ, ಅಲ್ಲಿ ಮತ್ತೆ ಮಿಷಿನರಿ ಹುಡುಗಿರ್ತಾರಲ್ಲ ಅವ್ರಿಗೆ ಮತ್ತೆ ಕೂಲಿ ಆಗಿರ್ಬಿಟ್ಟು ಕೆಲಸ ಮಾಡಿ ಫೋಟೋ ಕಳಿಸಪ್ಪ ಅಂತ ಹೇಳ್ತೀವಿ. ಅವ್ರಿಗೆ ಸಬ್ ಅಗ್ರಿಮೆಂಟ್ ಕೊಡ್ತಾರೆ, ಸಬ್ ಅಗ್ರಿಮೆಂಟ್ ಅಲ್ಲಿ ಅಲ್ಲಿ ಇದು ಕಡೆ ಇದ್ಕೋಬಿಟ್ಟು ಟ್ಯಾಕ್ಸ್ ಕಟ್ಟಾಕೈತಿ, ಏನು ರೋಡ್ ಕಟ್ಟಿಂಗ್ ಮಾಡ್ತಾರೆ, ರೋಡ್ ಕಟ್ಟಿಂಗ್ ಏನಾಗಲ್ಲ, ಅದು ಭೂಮಿ ಒಳಗಡೆಯಿಂದ ಯಾವುದೂ ಕಟ್ಟಾಗಲ್ಲ, ಒಂದು 400 ಮೀಟರ್ಗೆ ಒಂದು ಬಾಕ್ಸ್ ಮಾತ್ರ ಆಗುತ್ತೆ, 1-1 ಇಂಚು ಆ ಬಾಕ್ಸ್ ಮಾತ್ರ ಆಗುತ್ತೆ, ಅದು ರೋಡಿಂದ ಸೈಡಿಗೆ ಎಷ್ಟಾಗಿರುತ್ತೆ ಒಂದು 50 ಲಕ್ಷ ಇದೆ.
ಒಂದು ಕಿಲೋಮೀಟರ್ ಇಲ್ಲ, ಟೋಟಲ್ ಪೂರ ಸರ್. ಟೋಟಲ್ ಪೂರ ಮಾಡ್ತಾರೆ. ಕೆಲವರು ಕಸ್ಟಮರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಇಲ್ಲಿ ನಮ್ಮೂರಲ್ಲಿ ಅಂತ ಹೇಳ್ತಾರೆ. ಅವಾಗ ನಾವೇನ್ ಮಾಡ್ತೀವಿ, ಅಲ್ಲಿ ಹೋಗ್ಬಿಟ್ಟು ಇಂಜಿನಿಯರು ಟೆಕ್ನಿಷಿಯನ್ಸ್ ಹೋಗಿ ಚೆಕ್ ಮಾಡ್ತಾರೆ. ಹೌದು ಇದೆ ಪ್ರಾಬ್ಲಮ್ಸ್ ಇದೆ ಅಂದಾಗ ಆ ಕೇಬಲ್ ಅಳವಡಿಸ್ ನೆಟ್ವರ್ಕ್ ಬರುತ್ತೆ. ಆ ಕೇಬಲ್ ಅಳವಡಿಸಿದ್ರೆ ಸುಮಾರಾಗಿದೆ, ಇಲ್ಲಾಂದ್ರೆ ನೆಟ್ವರ್ಕ್ ಕೇಬಲ್ ಅಲ್ಲ. ಮುಂಚೆ ಇರ್ತಿರ್ಲಿಲ್ಲ, ಬರೀ ಟವರ್ ಹಾಕ್ತಿದ್ರೆ ಅಲ್ಲೇನೆ ಇಲ್ಲ, ಇಲ್ಲಿ ಕನೆಕ್ಷನ್ ಕೊಟ್ಟೇ ಕೊಡ್ತಿಲ್ಲ. ಇಲ್ಲ ಬೇರೆ ಕಡೆ ಅಂತ ಒಂದು ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಎಲೆಕ್ಟ್ರಿಕ್ ಸಪ್ಲೈ ಆಗಬೇಕು, ಅದರಿಂದ ಮತ್ತೆ ಇದು ಟವರ್ ನೆಟ್ವರ್ಕ್ ಸಪ್ಲೈ ಆಗಬೇಕು. ಜಿಯೋ ಏರ್ಟೆಲ್ ಆ ಥರದ್ದು ಇರುತ್ತೆ, ಆ ನೆಟ್ವರ್ಕ್ ಸರ್ವರ್ ಇರುತ್ತೆ, ಆ ಸರ್ವರಿಂದ ಸಪ್ಲೈ ಆಗಬೇಕಲ್ಲ ಸರ್. ಈಗ ಅಲ್ಲಿ ಈಗ ಪೊಲೀಸರು ಲೊಕೇಶನ್ ಕಂಡಿರ್ತಾರೆ ಯಾವ ತರ ಈಗ ಆ ಟವರ್ ಹೇಗಿದೆ ಅಂತ, ಅದು ಕಂಡಿಡಿಯೋದು ಏನಂದ್ರೆ ನಮ್ಮ ವೈರಿಂಗ್ ಹೋಗಿರುತ್ತೆ. ಇಲ್ಲಿಂದ ನೆಕ್ಸ್ಟ್ ಟವರ್, ನೆಕ್ಸ್ಟ್ ಟವರ್ ಇಂದ ನೆಕ್ಸ್ಟ್ ಟವರ್ ಜಾಯಿನ್ ಮಾಡ್ಕೊಂಡು ಹೋಗ್ತೀವಿ. ನಮಗೆ ಬೇರೆ ವರ್ಕ್ ಇದ್ರು ಕೊಡಿ ಸರ್, ಸಿವಿಲ್ ವರ್ಕ್ ಏನಾದ್ರು ಇದ್ರೆ. ಅಲ್ಲ ನಂದು ನನ್ನ ಕಾಂಟ್ರಾಕ್ಟ್ ಕ್ಲಾಸ್ ಒನ್ ಕಾಂಟ್ರಾಕ್ಟ್. ಹಾಂ ನಂದು ನಾಗಮಂಗಲ. ಆಯ್ತು, ನಾನು ಅದನ್ನ ನಾನು ಅಪ್ರೂವ್ ಮಾಡ್ಕೊಳ್ತೀನಿ ಎಲ್ಲ. ಅದನ್ನು ಇಲ್ಲಿ ನಿಮ್ದು ಏನಾದರೂ ಮಾತುಕತೆ ಮುಗಿಸ್ಬೇಕು ಅಂದ್ರೆ ಅದು ಮುಗಿಸ್ಕೊಂಡು ನಾನು ರೆಡಿ ಮಾಡ್ಕೊಳ್ತೀನಿ. ಅಲ್ಲ ಸಣ್ಣ ಸಣ್ಣ ಪೀಸ್ ವರ್ಕ್ ಕೊಟ್ಟದ್ದು ಓಕೆ, ಈಗ ಆಗಲ್ಲ. ಅದೇ ನೆಕ್ಸ್ಟ್ ಈಗೆಲ್ಲ ನೆಕ್ಸ್ಟ್ ಚುನಾವಣೆ ಈಗ ಸಣ್ಣ ಫೀಸ್ ವರ್ಕ್ ನಾವಲ್ಲಿಗೆ ಹೋಗಲ್ಲ ಸರ್, ಯಾಕಂದ್ರೆ ಇಲ್ಲಿಂದ ಮಿಷಿನ್ಸ್ ಅಲ್ಲೇ ಕಳಿಸ್ಬಿಡ್ತೀರಿ, ಅದು ಮಾಡ್ಕೊಡ್ರಪ್ಪ ಅಂತ. ಏನು ಒಂದು ಬೆಳಿಗ್ಗೆ ನೈಟ್ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಕೆಲಸನೇ ಮುಗಿದೋಗುತ್ತೆ. ಒಂದೇ ದಿನ ಅದು ಇಷ್ಟು ಬೋರ್ವೆಲ್ ಮಿಷಿನ್ಸ್ ಈಗ 500 ಅಡಿ 600 ಅಡಿ ಈ ಥರ ಹೋಗುತ್ತಲ್ಲ, ಹೋಗ್ತಾ ಇರುತ್ತೆ ಅಷ್ಟೇ. ಕರೆಂಟ್ ವೈರ್ ಎಲ್ಲಿದೆ, ಪೈಪ್ ಲೈನ್ ಎಲ್ಲಿದೆ. ಇಲ್ಲ ಎಲ್ಲ ಕಡೆ ಫಸ್ಟ್ ಅದನ್ನ ಮಾಡ್ತಾ ಇದ್ರು, ಈಗೆಲ್ಲ ಮಿಷಿನ್ಸ್ ಬಂದ್ಬಿಟ್ಟಿದೆ. ಅದೇ ನಾವು ಈಗ ಆತರ ಮಿಷಿನ್ಸ್ ತಗೊಂಡಿದ್ದೀವಿ, ಕಾಸ್ಟ್ಲಿ ಮಿಷಿನ್ಸ್. ಈಗ ಸಣ್ಣ ಪೈಪ್, ಈಗ ಬೋರ್ವೆಲ್ದು 5 ಇಂಚು 4 ಇಂಚದ್ ಬರುತ್ತೆ, ಇದು ನಮ್ಮದು ಬರೀ ಇಷ್ಟೇ. ಒಂದು ಒಂದು 3 ಇಂಚ್ ಪೈಪ್, 3 ಇಂಚು ಇಲ್ಲ 2 ಇಂಚು ಪೈಪು, ಜಸ್ಟ್ ಅದು ಒಳಗಡೆ ಹಂಗೆ ಹೋಗ್ತಾ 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 ಹೋಗುತ್ತೆ. ಆ ಪ್ಲಾಸ್ಟಿಕ್ ಪೈಪ್ ಹೋಗುತ್ತೆ, ಅದ್ರ ಒಳಗಡೆ ವೈರ್ಗಳು ಚೇಂಜ್ ಮಾಡ್ಕೊಳ್ತೀವಿ, ವೈರ್ಗಳನ್ನ ಕಳಿಸ್ತೀವಿ. ಆ ಕಂಪ್ಲಿಯಲ್ಲಿ ಗಣೇಶನ ಕ್ಷೇತ್ರದಲ್ಲಿ ಅಲ್ಲೇ ಆಗಿದೆ, ಅಲ್ಲಿ ಒಂದು 3 ಕಿಲೋಮೀಟರ್ ಆಗಿದೆ. ಅದೇ ಅದು ಕಿಲೋಮೀಟರ್ 1 ಲಕ್ಷ ಮಾಡಿದೆ, ಅದರಿಂದ ಒಂದು 3 ಕಿಲೋಮೀಟರ್ ಇದೆ. ಒಂದು ಪೂರ್ತಿ ನಾವು ಕೆಲಸ ಸ್ಟಾರ್ಟ್ ಮಾಡೋಕೆ ಮುಂಚೆ ಮುಂಚೆನೇ ಪೂರ್ತಿ ಕ್ಲಿಯರ್ ಮಾಡಿ ಕೇಳಿ. ನಾವು ಹಂಗೆ ಮಾಡಲ್ಲ, ಮತ್ತೆ ಅಲ್ಲಿ ಇಒ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಇಒ ಇಒ ಪಂಚಾಯತಿ ಇಒ ಈ ತಾಲೂಕು ಪಂಚಾಯತಿ. ನನಗೆ ಏನು ಅಂದರೆ ಈಗ ನಾವು 3 ಕಿಲೋಮೀಟರ್ ಇರುತ್ತೆ, 3 ಕಿಲೋಮೀಟರ್ 1 ಕಿಲೋಮೀಟ್ರಿಗೆ ಪೇಮೆಂಟ್ ಮಾಡ್ಕೊಳ್ತೀವಿ, ಯಾಕಂದ್ರೆ ಅದು ತಿರ್ಗಿ ಸರ್ಕಾರ ಕಟ್ಟಿದ್ರೆ ನಮಗೆ ಲಾಸ್ ಆಗುತ್ತೆ, ನಮ್ಗೆ ಏನು ಕಲಿತಾರೆ. ಅದರಿಂದ ನಿಮ್ಗೆ ನಮ್ಮ ಎಕ್ಸ್ಪೀರಿಯನ್ಸ್ ಈಗ 3 ಕಿಲೋಮೀಟರ್ ಇದೆ, 3 ಕಿಲೋಮೀಟ್ರಲ್ಲಿ ಏನು ಮಾಡ್ತೀವಿ, ಈಗ 1 ಕಿಲೋಮೀಟ್ರಿಗೆ ನಾನು ಸರ್ಕಾರ ಪೇಮೆಂಟ್ ಕೊಡ್ತೀವಿ, ರೋಡ್ ಕಟ್ಟಿಂಗ್ ಪರ್ಮಿಷನ್. ಮುಂಚಿನ 2 ಕಿಲೋಮೀಟರ್ ಹಂಗೆ ಮಾಡ್ಕೊಳ್ತೀವಿ, ಅದರಿಂದ ನಿಮ್ಗೆ ಸಮ ಮಾಡ್ಕೊಳ್ತೀವಿ ಅದು ಮಾಡ್ತೀವಿ. ಯಾಕಂದ್ರೆ 3 ಕಿಲೋಮೀಟರ್ ಅಂದರೆ ರೋಡ್ ಕಟ್ಟಿಂಗೇ ಜಾಸ್ತಿ ಆಗೋದು, 1 ಕಿಲೋಮೀಟರ್ ನಮ್ಮ ಒಂದು 3 ಲಕ್ಷ ಕಟ್ಸ್ಕೊಳ್ಬೋದು, 3-4 ಲಕ್ಷ ಕಟ್ಸ್ಕೊಳ್ತೀವಿ. ಹ್ಞೂ, ಗಿಡ ಬಿಡಬೇಕಲ್ಲ. ಹ್ಞೂ.
ಅವ್ರು ಕಟ್ಬೇಕಂತ ಇಷ್ಟು ರೋಡ್ ಕಟ್ಟಿಂಗ್ ಅಂದ್ರೆ ನಾವು ಅಗಿಲಿ ಅಗಿದೆ ಹೋಗ್ಲಿ ಬಟ್ ಹೋಗುತ್ತಲ್ಲ ಪೈಪ್ ಆ್ಯಂಡ್ ಅವ್ರಿಗೆ ಅಷ್ಟು ದುಡ್ಡು ಕಟ್ಟಬೇಕಾಗುತ್ತೆ ಅದಕ್ಕೆ ಇಲ್ಲಿಗೆಲ್ಲ ಅಷ್ಟೊಂದು ಪರ್ಮಿಷನ್ ಅಂತ ಅಂದ್ರೆ ನಮಗೂ ಏನು ಕೊಟ್ಟಾಗಲ್ಲ ಅದಕ್ಕೆ 1 ಕಿಲೋಮೀಟರ್ ನಾನು ತಗೊಳ್ತೀನಿ ಇಲ್ಲಿಗೆಲ್ಲ ಇನ್ನು ಮಿಕ್ಕಿದ 2 ಕಿಲೋಮೀಟರ್ ನಾನು ಇದಾಗಿ ಮಾಡ್ತೀನಿ ನಾನು ನೆಕ್ಸ್ಟ್ ಸೋಮವಾರ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಮುಂಚೆ ನಿಮಗೆ ಇಲ್ಲಾದರೂ ಸರಿ ಅಥವಾ ನಮ್ಮ ರಾಯಚೂರುದಾರ ತಪ್ಪಿಸ್ತೀನಿ ನಾಳೆ ಮಾಡ್ತೀವಿ ಸ್ವಲ್ಪ ಯಾಕಂದ್ರೆ ನಾವು ಈಗ ನಮ್ಗೆ ನಿಮ್ಗೆ ಕನ್ಫರ್ಮ್ ಮಾಡ್ಕೊಂಡೆ ನಾವು ಕೆಲಸ ಕನ್ಫರ್ಮ್ ಮಾಡ್ಕೊಳ್ಬೇಕು ಈಗ ನಮ್ಗೆ ಇನ್ನೂ ಅಪ್ರೂವಲ್ ಆಗಿರಲಿಲ್ಲ ಇದೆಲ್ಲ ಯಾಕೆಂದ್ರೆ ಫಸ್ಟ್ ನಾವೇನು ಮಾಡ್ತೀವಿ ಇಲ್ಲಿ MLA ಹತ್ರ ಮಾತಾಡ್ಕೊಳ್ತೀವಿ MLA ಹತ್ರ ಮಾತಾಡ್ಕೊಂಡು ಓಕೆ ಅಂತ ಹೇಳಾದ್ಮೇಲೆ ಅಲ್ಲಿ ನಾವು ಟೆಂಡರ್ ಹಾಕೊಳ್ತೀವಿ ನಮ್ಗೆ ಕನ್ಫರ್ಮ್ ಆಗಿದೆ ಅಂತ ಖರ್ಚು ವೆಚ್ಚ ಎಲ್ಲ ಅಲ್ಲಾಕ ಹಾಕೊಂಡು ಬಂದು ತಂದು ತಂದಿಸ್ಕೊಳ್ತೀವಿ ನಮ್ದೇನು ಇವತ್ತೇ ಆದರೆ ಸಾಯಂಕಾಲ ತಂದು ತಂದಿಸ್ತೀವಿ ಥ್ಯಾಂಕ್ಸ್ ಅಣ್ಣ ಅಲ್ಲಿ ಇವಾಗ ಹೇಳಬೇಕು ಇವಾಗ ಒಂದು ಭಾನುವಾರ ಹೋಗ್ತೀನಿ ಭಾನುವಾರ ಇದಲ್ಲ ಸೋಮವಾರ ಸೋಮವಾರ ಕೆಲಸ ಹೋಗ್ತಾರಲ್ಲ ಸೋಮವಾರ ಸ್ಟಾರ್ಟ್ ಮಾಡ್ತೀವಿ ಸೋಮವಾರ ನೈಟ್ ಸ್ಟಾರ್ಟ್ ಮಾಡ್ತೀವಿ ಸೋಮವಾರ ಬೆಳಿಗ್ಗೆ ಸೋಮವಾರ ಹ್ಞೂ ಮತ್ತೆ ಅಲ್ಲಿ ಸಂಘಟನೆ ಅವ್ರು ಏನಾದರೂ ಇದು ಮಾಡಿದಾಗ ನಿಮ್ಮ ಕಾರ್ಡ್ ಇಲ್ಲ ಕಾರ್ಡ್ ಇಲ್ಲ ಅವ್ರಿಗೆ ತಲುಪ ಇದು ವಾಟ್ಸಪ್ ಕಳಿಸ್ತೀನಿ ನಾವೇನು ಮಾಡ್ತೀವಿ